ಕಾಲದಲ್ಲೇ ಮುಳುಗಿದೆ ಸಿಲಿಕಾನ್. ವೆಲ್ಕಮ್ ಬ್ಯಾಕ್. ಕಾಂಗ್ರೆಸ್ ನಾಯಕ ರಾಹುಲ್ ಪಾರ್ಟಿಯಲ್ಲಿ ಇದ್ದಂತ ವಿಡಿಯೋ ಇದೀಗ ವೈರಲ್ ಆಗ್ತಾ ಇದೆ. ರಾಹುಲ್ ಗಾಂಧಿ ಪಾರ್ಟಿಯಲ್ಲಿ ಪಾಲ್ಗೊಂಡಿದ್ದಂತ ವಿಡಿಯೋ ಇದು ಅಂತ ಹೇಳಲಾಗ್ತಾ ಇದೆ. ಸೊ ಈ ವಿಡಿಯೋ ಈಗ ಸಹಜವಾಗಿ ವೈರಲ್ ಆಗ್ತಾ ಇದೆ. ಒಂದಿಷ್ಟು ಪರ ವಿರೋಧಗಳ ಚರ್ಚೆಗಳು ಬರ್ತಾ ಇದೆ. ಕೆಲವರು ತಪ್ಪು ಅಂತಿದ್ದಾರೆ, ಕೆಲವರು ವೈಯಕ್ತಿಕ ಜೀವನ ಸರಿ ಅಂತಿದ್ದಾರೆ. ಬಟ್ ರಾಹುಲ್ ಗಾಂಧಿ ಒಂದು ಪಾರ್ಟಿಯಲ್ಲಿ ಪಾಲ್ಗೊಂಡಿದ್ರು ಅಂತ ಹೇಳಲಾಗ್ತಿದೆ. ಆ ವಿಡಿಯೋ ಇದೀಗ ಸಾಕಷ್ಟು ವೈರಲ್ ಆಗ್ತಾ ಇದೆ. ಎಲ್ಲಿ ಅಂತಾನೂ ಒಂದಿಷ್ಟು ಇನ್ಫಾರ್ಮೇಷನ್ ಸಿಕ್ಕಿದೆ. ರಾಹುಲ್ ಗಾಂಧಿ ನೇಪಾಳದ ಕಟ್ಮಂಡ್ ಕ್ಲಬ್ ನಲ್ಲಿ ಪಾರ್ಟಿ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಸೋ ಅಲ್ಲಿ ಪಾರ್ಟಿ ಮಾಡಿರೋ ಅಂತ ವಿಡಿಯೋ ಇದು ಅಂತ ಒಂದು ಇನ್ಫಾರ್ಮೇಷನ್ ಸಿಕ್ಕಿದೆ. ಆ ವಿಡಿಯೋದ ಬಗ್ಗೆ ಈಗ ಸಾಕಷ್ಟು ಚರ್ಚೆಗಳು ನಡೀತಾ ಇದೆ. ನಾನು ಹೇಳಿದಂಗೆ ಸೋ ಈ ತರ ಒಬ್ಬ ನಾಯಕ ಪಾರ್ಟಿ ಮಾಡಕ್ಕೆ ಹೋದಾಗ ಪರ ವಿರೋಧ ಚರ್ಚೆಗಳು ಸಹಜವಾಗಿ ಬರುತ್ತೆ. ಅದರಲ್ಲೂ ಸೋಷಿಯಲ್ ಮೀಡಿಯಾದಲ್ಲಂತೂ ಇದೀಗ ಆಹಾರ ಆಗ್ಬಿಟ್ಟಿದೆ. ಈಗ ಆ ಫುಟೇಜ್ ಅನ್ನು ನಾವು ಪ್ಲೇ ಮಾಡಿ ತೋರಿಸ್ತಾ ಇದೀವಿ. ಇದು ರಾಹುಲ್ ಗಾಂಧಿ ಪಾಲ್ಗೊಂಡಿರುವಂತ ಒಂದು ವಿಡಿಯೋ ಪಾರ್ಟಿಯಲ್ಲಿ, ಇದೀಗ ವೈರಲ್ ಆಗ್ತಾ ಇದೆ. ಸೊ ಈ ಬಗ್ಗೆ ಅಂದ್ರೆ ಮದುವೆ ಪಾರ್ಟಿ ಬಗ್ಗೆ ಬಿಜೆಪಿ ಅವರು ಯಾಕೆ ಪ್ರಶ್ನೆ ಮಾಡ್ತಾರೆ ಅಂತ ಕಾಂಗ್ರೆಸ್ನ ರಣದೀಪ್ ಸುರ್ಜೇವಾಲಾ ಕಿಡಿಕಾರಿದ್ದಾರೆ. ರಾಹುಲ್ ಗಾಂಧಿಜಿ ಮೋದಿಜಿ ಕಿ ತರ ಬಿನ್ ಬುಲಾಯೆ ಪಾಕಿಸ್ತಾನ ಜಾಕರ್ ನವಾಜ್ ಶರೀಫ್ ಕಾ ಕೇಕ್ ಕಾಟನೆ ನಹೀಂ ಗಯೆ ಔರ್ ವಹಾಂ ಸೆ ಜಬ್ ಪ್ರಧಾನಮಂತ್ರಿ ಗಯೆ ಥೆ ತೋ ಪಠಾನಕೋಟ್ ಮೇ ಕ್ಯಾ ಹುವಾ ಥಾ ಆಪ್ ಸಬ್ಕೋ ಮಾಲೂಮ್ ಹೈ. ಆದರಣೀಯ ಮಿತ್ರ, जब मैंने आज सुबह चेक किया तब तक इस देश का कानून ये था कि आप अपने सगे संबंधियों, अपने दोस्तों, अपने रिश्तेदारों की शादी में स्वतंत्रता से जा सकते. श्री राहुल गांधी जी एक निजी शादी समारोह में मित्र देश नेपाल में भाग लेने गए. आज तक तो इस देश में परिवार के साथ, दोस्तों के साथ उठना बैठना, शादी के समारोह में भाग लेना अपराध नहीं बना है. हो सकता है कल परिवार रखना, क्योंकि आरएसएस को ये बात पसंद नहीं है, गृहस्थ बनना और शादी समारोह में भाग लेना कल से अपराध हो जाए. ಇದೇ ವಿಚಾರವಾಗಿ ಮತ್ತಷ್ಟು ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ನಮ್ಮ ನವದೆಹಲಿ ರಿಪೋರ್ಟರ್ ಧರಣೀಶ್ ಬೂಕನ್ಕೆರೆ. ಧರಣೀಶ್ ಬೂಕನ್ಕೆರೆ, ಈ ತರ ನಾಯಕರುಗಳು ಎಸ್ಪೆಷಲಿ ರಾಜಕೀಯ ವ್ಯಕ್ತಿಗಳು ಅಥವಾ ವಿವಿಐಪಿಗಳು ಅಂತ ಯಾರು ಗುರುತಿಸಿಕೊಂಡಿರ್ತಾರೆ, ಇಂಥದ್ದೆಲ್ಲ ವಿಡಿಯೋಗಳು ವೈರಲ್ ಆದಾಗ ಸಹಜವಾಗಿ ಪರ ವಿರೋಧ ಚರ್ಚೆಗಳು ಬರುತ್ತೆ. ಅದಕ್ಕೆ ಕಾಂಗ್ರೆಸ್ ಇಂದ ಕ್ಲಾರಿಫಿಕೇಶನ್ ಕೊಡೋ ಪ್ರಯತ್ನಗಳು ಆಗ್ತಿದೆ. ಬಿಜೆಪಿ ಅವರು ಏನೇನು ಟೀಕೆ ಮಾಡ್ತಿದ್ದಾರೆ ಹಂಗಾದ್ರೆ? ಈಗ ನೋಡಿ, ನಿಜ ರಾಜಕೀಯ ನಾಯಕರು ಅವರು ಅವ್ರು ಹೇಳ್ಬೋದು ಇದು ನಮ್ಮ ವೈಯಕ್ತಿಕ ಜೀವನ, ನಮ್ದು ಏನೋ ಪ್ರೈವೇಟ್ ಟೈಮ್ ಅಂತ ಏನೋ ಹೇಳ್ಬೋದು. ಬಟ್ ಅವರು ಸಾರ್ವಜನಿಕ ವ್ಯಕ್ತಿಗಳಾಗಿರೋದ್ರಿಂದ ಸಹಜವಾಗಿ ಅವರು ಎಲ್ಲ ನಡೆಗಳ ಕೂಡ ಕೇರ್ಫುಲ್ ಆಗಿ ಇಡಬೇಕಾಗತ್ತೆ. ಮತ್ತೆ ಈಗ ರಾಹುಲ್ ಗಾಂಧಿ ಅವರ ಈ ವಿಡಿಯೋ ವೈರಲ್ ವಿಚಾರವನ್ನ ನಾವು ಗಮನಿಸ್ತಾ ಇದ್ರೆ, ಅಫ್ಕೋರ್ಸ್ ನಿಜ ಅದು ಅವರ ಅವರು ಇನ್ವಿಟೇಷನ್ ಮೇರೆಗೆನೆ ಅಲ್ಲಿಗೆ ಹೋಗಿದ್ದಾರೆ. ಮತ್ತೆ ಅದು ಅವರ ಖಾಸಗಿ ಜೀವನ ಅಥವಾ ಖಾಸಗಿ ಸಮಯ ಅಥವಾ ಖಾಸಗಿ ವಿಷಯ, ಆದ್ರೆ ಈಗ ಅದು ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ. ಮತ್ತೆ ರಾಹುಲ್ ಗಾಂಧಿ ವಿಷಯದಲ್ಲಿ ಇನ್ನೊಂದು ಮಾತು ಅವಾಗವಾಗ ಕೇಳ್ಬರ್ತಾ ಇರುತ್ತೆ. ಏನಂತಂದ್ರೆ, ರಾಹುಲ್ ಗಾಂಧಿ ಅವರ ವರ್ಚಸ್ಸಿಗೆ ಧಕ್ಕೆ ತರಲಿಕ್ಕೆ, ರಾಹುಲ್ ಗಾಂಧಿ ಅವರ ಹೆಸರಿಗೆ ಮಸಿ ಬೆಳಿಲಿಕ್ಕೆ, ಅವರಿಗೆ ಕಳಂಕ ತರಲಿಕ್ಕೆ ಅಂತೇಳಿ ಬಿಜೆಪಿ ಅಲ್ಟಿಸೆಲ್ ಕೋಟ್ಯಾಂತರ ರೂಪಾಯಿಯನ್ನ ಖರ್ಚು ಮಾಡ್ತಿರುತ್ತೆ, ಹಲವಾರು ರೀತಿಯಲ್ಲಿ ಬ್ರೈನ್ ವೇಸ್ಟ್ ಮಾಡ್ತಿರುತ್ತೆ ಅನ್ನುವಂತ ಮಾಹಿತಿಗಳು ಕೇಳ್ಬರ್ತಿದ್ವಿ. ಇದು ಒಂದೇ ಈಗ ಆಕ್ಚುಲಿ ಕಟ್ಮಂಡು ಪೋಸ್ಟ್ ಒಂದು ಈ ಡೀಟೇಲ್ ಪೋಸ್ಟ್ ಅನ್ನ ಹಾಕಿದೆ. ಅದ್ರ ಪ್ರಕಾರವಾಗಿ ರಾಹುಲ್ ಗಾಂಧಿ ಈಗ ಅಲ್ಲಿಗೆ ಏನೋ ಅವರು ಏನೋ ಯಾರೋ ಆತ್ಮೀಯರು ಅವ್ರು ಕರೆದ್ರು ಮದುವೆಗೆ ಹೋಗಿದ್ರೆ, ಆ ಸಂದರ್ಭದಲ್ಲಿ ಈಗ ನಾವು ವಿಡಿಯೋ ಕೂಡ ಪ್ರಸಾರ ಮಾಡ್ತೀವಿ ಅಂದ್ರೆ ಅಲ್ಲಿ ಏನ್ ಮಾಡಿದ್ದಾರೆ, ಪಾಲಿಟಿಕ್ಸ್ ನಲ್ಲಿ ಏನ್ ಮಾಡಿದ್ದಾರೆ ಅನ್ನುವಂತ ಸಂಗತಿಯನ್ನ ಹಂಗೆ ನೋಡಿದ್ರೆ ಅಲ್ಲಿ ಅಪರಾಧ ಅನ್ನುವಂಥದ್ದೇನು ಇಲ್ಲ ಅಥವಾ ಕಾನೂನು ಬಾಹಿರ ಅನ್ನುವಂಥದ್ದೇನು ಇಲ್ಲ. ಬಟ್ ಸ್ಟಿಲ್ ನಾನು ಅದೇ ಹೇಳಿದ್ನಲ್ಲ, ಅವರು ಓರ್ವ ಈ ದೇಶದ ಸಾಮಾನ್ಯ ಪ್ರಜೆ ಅಲ್ಲ, ಸಾರ್ವಜನಿಕ ಜೀವನದಲ್ಲಿರುವಂತಹ ವ್ಯಕ್ತಿ, ಒಂದು ಈ ದೇಶಕ್ಕೆ ಏನೋ ಸ್ವತಂತ್ರ ತಂದ್ಕೊಟ್ಟೆ ಅಂತೇಳಿ ಕ್ಲೇಮ್ ಮಾಡ್ಕೊಳ್ಳುವಂತ ಪಕ್ಷದ ನಾಯಕ ಮತ್ತೆ ಸಂಸದ. ಸೊ ಹಾಗಾಗಿ ಅವರು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಆ ಕಾರಣಕ್ಕೋಸ್ಕರ ಈಗ ಪರ ವಿರೋಧ ಚರ್ಚೆಗಳು ಆಗ್ತಿದ್ದಾವೆ. ಬಿಜೆಪಿಯವರು ಇದು ಅವರು ಚೀನಾ ಪಕ್ಷಪಾತಿ, ಚೀನಾದ ಏನೋ ಸೇನೆ ನಮ್ಮ ಸೇನೆಯ ವಿರುದ್ಧ ಅವಾಗವಾಗ ಟ್ವೀಟ್ ಮಾಡ್ತಿರ್ತಾರೆ, ಚೀನಾ ಜೊತೆ ಕೈ ಜೋಡಿಸಿದರೆ ಅನ್ನುವ ಮಟ್ಟಕ್ಕೆ ಈ ಟ್ವೀಟ್ ಅನ್ನ ಇಟ್ಕೊಂಡು ಬೇರೆ ಬೇರೆ ರೀತಿಯಲ್ಲಿ ಟ್ವೀಟ್ ಗಳನ್ನ ಮಾಡ್ತಿದ್ದಾರೆ. ಮತ್ತೆ ಈಗಾಗಲೇ ಕಾಂಗ್ರೆಸ್ ವತಿಯಿಂದ ವಕ್ತಾರ ರಣದೀಪ್ ಸಿಂಗ್ ಸುರ್ಜೇವಾಲಾ ಈಗ ಅದಕ್ಕೆ ಸಮರ್ಥನೆಯನ್ನ ಕೊಟ್ಟಿದ್ದಾರೆ ಮತ್ತು ಬಿಜೆಪಿಗೆ ತರಾಟೆಯನ್ನ ತೆಗೆದುಕೊಂಡಿದ್ದಾರೆ. ಯಾವಾಗ ಈ ದೇಶದ ಕಾನೂನು ಬದಲಾಯ್ತು, ಯಾರೋ ಕರೆದ್ರೆ ಮದುವೆಗೆ ಅಥವಾ ಪಾರ್ಟಿಗೆ ಅಥವಾ ಮತ್ತೊಂದು ಸಮಾರಂಭಕ್ಕೆ ಹೋಗ್ಬಾರ್ದು ಅನ್ನುವಂತಹ ಕಾನೂನು ಯಾವಾಗ ಚೇಂಜ್ ಆಯ್ತು? ಈಗ ಇವತ್ತು ಬೆಳಗ್ಗೆವರೆಗೂ ಕೂಡ ಅದೇ ಕಾನೂನು ಇತ್ತು.
ಆರ್ ಎಸ್ ಎಸ್ ಗೆ ತಮಗೆ ಅವ್ರು ಬಿಜೆಪಿ ಅನ್ನುವಂತಹ ಅಥವಾ ಬಿಜೆಪಿ ನಾಯಕರು ಅನ್ನೋ ಪದ ಬಳಸಿಲ್ಲ, ಆರ್ ಎಸ್ ಎಸ್ ನಾಯಕ ಆರ್ ಎಸ್ ಎಸ್ ಅಂತ ಬಳಸಿದ್ದಾರೆ. ಸೊ ಆರ್ ಎಸ್ ಎಸ್ ಗೆ ಯಾವಾಗ ಅವ್ರಿಗೆ ಬೇಕಿಲ್ವೋ ಬೇಕಿಲ್ದೇ ಇರುವಂತ ವ್ಯಕ್ತಿ ಅಥವಾ ಬೇಕಿಲ್ದೇ ಇರುವಂತ ವಿಷಯ ಕಾನೂನು ಬಾಹಿರ ಆಗ್ಬಿಡುತ್ತೆ, ಅಪರಾಧ ಆಗ್ಬಿಡುತ್ತೆ, ದೇಶದ್ರೋಹ ಆಗ್ಬಿಡುತ್ತೆ ಅನ್ನೋ ರೀತಿಯಲ್ಲಿ ಅವರು ಬಿಜೆಪಿ ಮೇಲೆ ತಿರುಗಿದ್ದಾರೆ. ಮತ್ತೆ ರಾಹುಲ್ ಗಾಂಧಿ ನಡೆಯನ್ನ ಅದು ಆಹ್ವಾನದ ಮೇರೆಗೆ ಹೋಗಿದ್ದಂತಹ ಕಾರ್ಯಕ್ರಮ, ಮೋದಿ ರೀತಿಯಲ್ಲಿ ಪಾಕಿಸ್ತಾನದ ಪ್ರಧಾನಿಯ ಹುಟ್ಟು ಹಬ್ಬಕ್ಕೆ ಕೇಕ್ ಕಟಿಂಗ್ ಸಮಾರಂಭಕ್ಕೆ ವಿತೌಟ್ ಇನ್ವಿಟೇಷನ್ ಹೋಗಿದ್ದಲ್ಲ ಅಂತ ಅನ್ನುವಂತ ಮಾತುಗಳನ್ನ ರಣಧೀರ್ ಸಿಂಗ್ ಸುರ್ಜೇವಾಲಾ ಆಡಿದ್ದಾರೆ. ದೋಷ ಈ ಒಂದು ಈ ವಿಷಯ ಇಟ್ಕೊಂಡು ಇನ್ನೊಂದ್ ಸ್ವಲ್ಪ ಕಾಂಗ್ರೆಸ್ ಮತ್ತು ಬಿಜೆಪಿ ಅಗ್ಗ ಜಗ್ಗಾಟ ಆಗುವಂತ ಸಾಧ್ಯತೆಗಳು ಇರ್ತವೆ. ಶರ್ಮಾ, ಥ್ಯಾಂಕ್ ಯು ದರ್ನೀಶ್ ಪುಕನ್ಕರೆ. ತಮ್ಮ ಇನ್ಫಾರ್ಮೇಶನ್ಗೆ